ಸಿಟಿ ಸಂಸ್ಥೆಯ ಶ್ರೀಮತಿ ಧರ್ಮಿಬಾಯಿ ಕೆಂಚಂಶ ಕನ್ನಡ ಹಾಗೂ ಮರಾಠಿ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ 2017-18 ಸಾಲಿನ ವಾರ್ಷಿಕ ಕ್ರೀಡಾಕೂಟಗಳ ಉದ್ಘಾಟನಾ ಸಮಾರಂಭ ಜರುಗಿತು. ಸಿಟಿ ಸಂಸ್ಥೆಯ ಶ್ರೀಮತಿ ಧರ್ಮಿಬಾಯಿ ಕೆಂಚಂದ್ ಶಹ ಕನ್ನಡ ಮತ್ತು ಮರಾಠಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2017-18 ಸಾಲಿನ ವಾರ್ಷಿಕ ಕ್ರೀಡಾಕೂಟಗಳ ಉದ್ಘಾಟನಾ ಸಮಾರಂಭವು ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿಟಿ ಸಂಸ್ಥೆಯ ಅಧ್ಯಕ್ಷರಾದ ಸಿಬಿ ಕುಲಕರ್ಣಿ ವಹಿಸಿದ್ದರು. ಶ್ರದ್ಧೆ, ಪ್ರಾಮಾಣಿಕತೆ, ಕಠಿಣ ಪರಿಶ್ರಮದಿಂದ ಯಶಸ್ಸುಗೊಳಿಸಬಹುದು, ಅದರಂತೆ ಕ್ರೀಡೆಯ ಮಹತ್ವ ಕುರಿತು ಪ್ರಾತ್ಸಾಹಿಕವಾಗಿ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಜಿಕೆ ನಾಡಗೇರಿ ಮಾತನಾಡಿದರು. ಆ ಮನರಂಜನೆಯಿಂದ, ಆಟದಿಂದ ನಮ್ಮ ಮನಸ್ಸು ಸ್ವಸ್ಥವಾಗುತ್ತದೆ. ಆ ಸ್ವಸ್ಥ ಮನಸ್ಸಿನಿಂದ ನಾವು ಸಕಲವನ್ನು ಗೆಲ್ಲಬಹುದು. ಆ ನಿಟ್ಟಿನಲ್ಲಿ ನಾವು ಹಮ್ಮಿಕೊಂಡಂತಹ ಕಾರ್ಯವೇ ಇಂದಿನ ಈ ವಾರ್ಷಿಕ ಕ್ರೀಡಾಕೂಟ. ಇಲ್ನೋಡಿ, ಜಯ ಮತ್ತು ಅಪಜಯ ಇವು ಎರಡು ಪೂರಕ ಪದಗಳು. ಸ್ವಲ್ಪ ವ್ಯತ್ಯಾಸ ಇದೆ, ಜಯ ಮತ್ತು ಅಪಜಯಕ್ಕೆ ಸ್ವಲ್ಪ ವ್ಯತ್ಯಾಸ ಇದೆ. ಸ್ವಲ್ಪ ವ್ಯತ್ಯಾಸ ಇದ್ರೂ ಸಹಿತ ಅದರ ಪರಿಣಾಮ ಬಹಳಷ್ಟು ಇದೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಚಿಕ್ಕೋಡಿ ತಾಲೂಕಿನ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಪಾರ್ಥಹಳ್ಳಿ, ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಕ್ರೀಡಾ ಕೌಶಲ್ಯಗಳನ್ನು ಪ್ರದರ್ಶಿಸಿ ಮುಂಬರುವ ವಿದ್ಯಾರ್ಥಿಗಳಿಗೆ ಮಾದರಿಯಾಗಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಅಂದ್ರೆ ಯಾವುದೋ ತಂಟೆ ತಕರಾರ ಯಾವಕ್ಕೂ ನಾವು ಅವಕಾಶ ಮಾಡಿಕೊಡಂಗಿಲ್ಲ. ಈ ಕ್ರೀಡೆಯನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ, ಅದಕ್ಕೆ ನಾವು ಶ್ರಮಿಸ್ತೀವಿ. ನಾವು ಡಿಕೆ ಶಾ ಪ್ರಾಥಮಿಕ ಶಾಲೆಯ ಕೀರ್ತಿಯನ್ನ, ಸಿಇಟಿ ಸಂಸ್ಥೆಯ ಕೀರ್ತಿಯನ್ನ, ಇಡೀ ತಾಲೂಕು ಮಟ್ಟದಲ್ಲಿ ಇರತಕ್ಕಂಥ ಎಲ್ಲ ಶಾಲೆಗಿಂತಲೂ ನಮ್ಮ ಶಾಲೆಯನ್ನು ನಾವು ಪ್ರತಿ ಎತ್ತಿ ಹಿಡಿತೀವಿ ಅನ್ನತಕ್ಕಂಥ ಪತಾಕೆ ಹಾಸ್ಲಿಕ್ಕೆ ಹಿಡಿತೀವಿ ಅನ್ನತಕ್ಕಂಥ ಪ್ರಮಾಣೋಚನ ಮಾಡಿದ್ದೀರಿ. ಅದೇ ರೀತಿಯಾಗಿ ತಾವೆಲ್ಲರೂ ಸಹಕರಿಸಿರಿ, ತಮ್ಮ ಸಂಪೂರ್ಣ ಶಕ್ತಿಯನ್ನ ಉಪಯೋಗಿಸಿ ನಿಮ್ಮಲ್ಲಿರ್ತಕ್ಕಂಥ ಕ್ರೀಡಾ ಕೌಶಲ್ಯವನ್ನ ಪ್ರದರ್ಶಿಸಿ ಇನ್ನುಳಿದಂತ ಹಿಂದೆ ಬರತಕ್ಕಂಥ ವಿದ್ಯಾರ್ಥಿಗಳಿಗೆ ಅತಿ ಆದರ್ಶ ವಿದ್ಯಾರ್ಥಿಗಳಾಗಿ ಬದುಕರಿ ನೀವಿಟ್ಟಂತ. ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಜೆಎಸ್ ಕುಲಕರ್ಣಿ ಕ್ರೀಡೆಯಲ್ಲಿ ಭಾಗವಹಿಸಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮಕ್ಕೆ ಶಾಲೆಯ ಆಡಳಿತಾಧಿಕಾರಿಗಳಾದ ಆರ್ಬಿ ದೊಡ್ಡಮನಿ, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಹಾಗೂ ಬೋಧಕೇತರ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಕ್ರೀಡಾ ಜೊತೆ ಆಗಮನ ಝಾಲೆಲಾ ಆಯ್ತು.